डियर स्टूडेंट्स ओके टुडे लेट अस कंटिन्यू विद द चैप्टर कॉल्ड द बायोलॉजिकल क्लासिफिकेशन इन दैट वन वी ऑलरेडी अंडरस्टैंड अबाउट द ऑरेंज विटेकास फाइव किंगडम क्लासिफिकेशन अमंग देम वी आर ऑन द वे टू डिस्कस अबाउट द फर्स्ट किंगडम कॉल्ड किंगडम मनेरा सो आई टोल्ड इन द अर्लियर किंगडम मनेरा इट इज नथिंग बट द First kingdom having with microscopic prokaryotic unicellular type of organism. That is its speciality is concerned with. So almost all type of bacteria are going to be included in this kingdom. In that one, extensively actually studied about the archaebacteria, which are nothing but the bacteria. They are of somewhat different with other kind of bacteria and organisms. So in what way in the sense they can survive even in the extreme environmental condition where other organisms cannot survive and bere yava taradavannu jeevigalu kuda vasisalikke yogya agadanta sthitiyalli iruvanta vatavaranadalli kuda avu exist aagtave annodu avugalige sambandhapattanta ondu visheshavadanta ondu guna aa ondu character avuke yake ide annikayi na nenne helidini definitely they are lack with the rigid that is the one type of a chemical coated surface that is called as the murine murine is actually absent in those type of bacteria and instead of murine they may have with the pseudomurine and others actually murine is nothing but the peptidoglycan ante heli na kariti so it is definitely present in the eukaryotic type of bacteria but it is totally different in the archaebacteria instead of this murine there is present a what I say the pseudo murine coated surface those bacteria are having those means the archae bacteria now come to the point yesterday actually we started with to study about the true bacteria nothing but eubacteria Among them, I told in the earlier, this term called U in the sense of true bacteria. Why they are called true bacteria? They are called true bacteria due to because of one character, that is presence of that is the rigid cell wall. With murine, M-U-R-I-N. Murine is the surface. It is going to cover this entire bacterial wall surface. And this murine is also nothing but peptidoglycan. Peptidoglycan is nothing but I say a polysugar in the sense that is sugar plus amino acids. It is coated on the outer surface of the wall just like a mesh like appearance. Mesh ಅಂತ ಹೇಳಿದ್ರೆ ಜಾಳಿ ಅಂತ ಹೇಳ್ತೀನಿ ಕನ್ನಡದಲ್ಲಿ ವಿಂಡೋಸ್ ಗೆಲ್ಲ ಜಾಳಿಗೆ ಹಾಕಿಸೋದು ಅಂತ ಹೇಳ್ತಾರೆ ಅದೇ ರೀತಿಯಲ್ಲಿ ಇಲ್ಲಿ mesh like outer surface of this bacteria have idu idra speciality so murine irodindane ivakke naavu true bacteria ante helbodu kartidini nenne divasa naavu additional agi kelu points anna mention madidittu adra ondu bhagavagi ivattu naavu heltivi ee ondu bacterias anna yenidave they occur everywhere avu irada jagave illa ನೆನ್ನೆ ಮೆನ್ಷನ್ ಮಾಡಿದ್ದೀನಿ ನೀವು ನೋಡಿದ್ದೀರಿ ಎಲ್ಲೆಲ್ಲಿದೆ ಸಾಯಿಲ್ ಅಲ್ಲಿದೆ
ಅನ್ನೋ ಪಾಯಿಂಟ್ ಅನ್ನು ನಾವು ಗ್ರಹಿಸಿರೋದು. ಸೊ ಇದು ಒಂದು ಪಾಯಿಂಟ್ ಆಗಿದೆ. ಇನ್ನು ಇವು ಯೂನಿಸೆಲ್ಯುಲಾರ್ ಮತ್ತು ಪ್ರೊಕ್ಯಾರಿಯೋಟಿಕ್ ಇದಿಷ್ಟು ಒಂದು ಸ್ಟಡಿ ಮಾಡಿದ್ವಿ. ನಾನು ಈಗಾಗಲೇ ಹೇಳಿದ್ದೀನಿ ಪ್ರೊಕ್ಯಾರಿಯೋಟಿಕ್ ಅಂದ್ರೆ ಇನ್ಸಿಪಿಯಂಟ್ ನ್ಯೂಕ್ಲಿಯಸ್ ಇದೆ ಅಂತ. ಅದಲ್ಲದೆ ಸಮ್ ಬ್ಯಾಕ್ಟೀರಿಯಾಸ್ ಆರ್ ಆಟೋಟ್ರೋಫಿಕ್, ಅದರ್ಸ್ ಆರ್ ಹೆಟರೋಟ್ರೋಫಿಕ್ ಅಂತ ಹೇಳಿ ಆಟೋಟ್ರೋಫಿಕ್ ಅಲ್ಲಿ ಕೆಲವು ಫೋಟೋಸಿಂಥೆಟಿಕ್ ಆಗಿದ್ರೆ ಇನ್ನು ಕೆಲವು ಕೀಮೋಸಿಂಥೆಟಿಕ್ ಆಗಿರುವಂಥದ್ದು, ಇನ್ನು ಹೆಟರೋಟ್ರೋಫಿಕ್ ಅಂತ ಹೇಳಿದ್ರೆ ಪ್ಯಾರಾಸೈಟಿಕ್ ಇದೆ, ಆಮೇಲೆ ಸ್ಯಾಪ್ರೋಫೈಟಿಕ್ ಟೈಪ್ ಆಫ್ ಬ್ಯಾಕ್ಟೀರಿಯಾಸ್ ಅನ್ನು ನಾವು ವರ್ಗೀಕರಣ ಮಾಡಿರುವಂಥದ್ದು. ಪ್ಯಾರಾಸೈಟಿಕ್ ಅಂತ ಹೇಳಿದ್ರೆ ಪರಾವಲಂಬಿಗಳು, ಸ್ಯಾಪ್ರೋಫೈಟಿಕ್ ಅಂದರೆ ಡಿಕಾಂಪೋಸಿಂಗ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ, ಅಂದರೆ ಡೆಡ್ ಅಂಡ್ ಡಿಕೇಯಿಂಗ್ ಆರ್ಗ್ಯಾನಿಕ್ ಮ್ಯಾಟರ್ ಮೇಲೆ ಡೆಪಾಸಿಟ್ ಆಗುತ್ತೆ, ಜೊತೆಗೆ ಸ್ಲೋಲಿ ಇಟ್ ವಿಲ್ ಸ್ಟಾರ್ಟ್ ಟು ಕನ್ಸ್ಯೂಮ್ ಇಟ್. ಆ ಒಂದು ರಿಸಲ್ಟೇ ನಾವು ಡಿಕಾಂಪೋಸಿಂಗ್ ಬ್ಯಾಕ್ಟೀರಿಯಾ ಅಂತ ಹೇಳಿ ಕರೆದಿರ್ತೀವಿ. ಸೊ ಸ್ಯಾಪ್ರೋಫೈಟಿಸಮ್ ಅಂದರೆ ಅದು, ಅಂದರೆ ಸತ್ತಂಥ ಜೀವಿಗಳ ದೇಹಕ್ಕೆ ಅದು ಪ್ರವೇಶ ಮಾಡಿ ಸ್ವಾಭಾವಿಕವಾಗಿ ನಿಧಾನಗತಿಯಲ್ಲಿ ಅದನ್ನು ಕನ್ಸ್ಯೂಮ್ ಮಾಡ್ತಾ ಹೋಗುವ ಒಂದು ಸ್ವಭಾವಕ್ಕೆ ಸ್ಯಾಪ್ರೋಫೈಟಿಸಮ್ ಅಂತಾರೆ. ಇಂಡೈರೆಕ್ಟ್ ಆಗಿ ಡಿಕಾಂಪೋಸಿಂಗ್ ಅಂತೇಳಿ ನಾವು ಕರೀತೀವಿ. ಪ್ಯಾರಾಸಿಟಿಸಮ್ ಅಂದರೆ ಜೀವಿಗಳ, ಜೀವಂತ ಇರುವಂಥ ಜೀವಿಗಳ ಮೇಲೆ ಈ ಒಂದು ಬ್ಯಾಕ್ಟೀರಿಯಾ ಇನ್ಫೆಕ್ಟ್ ಮಾಡಿ ಅದರಿಂದ ತಾನು ಸರ್ವೈವ್ ಆಗೋದಕ್ಕೆ ನಾವು ಪ್ಯಾರಾಸಿಟಿಕ್ ನೇಚರ್ ಅಂತೇಳಿ ಕೂಡ ಕರಿತೀವಿ. ಆಮೇಲೆ ಫೋಟೋಸಿಂಥೆಟಿಕ್ ಅಂದರೆ ವಿತ್ ದ ಹೆಲ್ಪ್ ಆಫ್ ದ ಲೈಟ್ ಎನರ್ಜಿ ದೇ ಆರ್ ಗೋಯಿಂಗ್ ಟು ಸಿಂಥಿಸೈಸ್ ದ ಕಾರ್ಬೋಹೈಡ್ರೇಟ್, ಅದಕ್ಕೆ ನಾವು ಫೋಟೋಸಿಂಥಸಿಸಮ್ ಅಂತ ಹೇಳಿದ್ದು. ಇದನ್ನ ಕೀಮೋಸಿಂಥೆಟಿಕ್ ಅಂದರೆ ವಿತ್ ದ ಹೆಲ್ಪ್ ಆಫ್ ದ ಕೆಮಿಕಲ್ ಕನ್ವರ್ಷನ್ ದೇರ್ ಇಸ್ ಎ ಫಾರ್ಮೇಷನ್ ಆಫ್ ದ ಕಾರ್ಬೋಹೈಡ್ರೇಟ್, ದಟ್ ಈಸ್ ಕಾಲ್ಡ್ ಆಸ್ ದಿ ಕೀಮೋಸಿಂಥೆಟಿಕ್ ಮೆಕ್ಯಾನಿಸಮ್ ಆಫ್ ಆಟೋಟ್ರೋಫಿಸಮ್ ಅಂತ ಹೇಳಿ ನಿನ್ನೆ ನಾವು ಕೆಲವು ಪಾಯಿಂಟ್ಸ್ ಅನ್ನು ಡಿಸ್ಕಸ್ ಮಾಡಿದ್ದೀವಿ. ಇನ್ನು ಮುಂದುವರೆದ ಭಾಗವಾಗಿ ಇನ್ನೊಂದು ಎರಡು ಮೂರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ, ಅದನ್ನು ನೀವು ನೋಟ್ ಮಾಡೋಣ. ನೆನ್ಪಿಟ್ಕೊಳ್ಳಿ ನಿನ್ನೆ ಪಾಯಿಂಟ್ನ ಕಂಟಿನ್ಯೂಯೇಷನ್. ಸಮ್ ಬ್ಯಾಕ್ಟೀರಿಯಾಸ್ ಆರ್ ಸಮ್ ಬ್ಯಾಕ್ಟೀರಿಯಾಸ್ ಆರ್ ಎಕಾನಾಮಿಕಲಿ ಯೂಸ್ಫುಲ್. ಇಂಥವಕ್ಕೆ ಯೂಸ್ಫುಲ್ ಬ್ಯಾಕ್ಟೀರಿಯಾ ಅಂತ ಹೇಳ್ತಾರೆ. ಇವಾಗ ಏನಂತ ಹೇಳ್ತೀವಿ ನಾವು, ದಿಸ್ ಕೈಂಡ್ ಆಫ್ ಬ್ಯಾಕ್ಟೀರಿಯಾಸ್ ಆರ್ ಕಾಲ್ಡ್ ಯೂಸ್ಫುಲ್ ಬ್ಯಾಕ್ಟೀರಿಯಾ. ಆ್ಯಂಡ್ ಸಮ್ ಅದರ್ಸ್ ಆರ್ ಹಾರ್ಮ್ಫುಲ್ ಬ್ಯಾಕ್ಟೀರಿಯಾಸ್. ಸಮ್ ಅದರ್ ಆರ್ ಹಾರ್ಮ್ಫುಲ್ ಬ್ಯಾಕ್ಟೀರಿಯಾಸ್. ಓಕೆ, ಇಲ್ಲಿ ಯೂಸ್ಫುಲ್ ಆಫ್ ಬ್ಯಾಕ್ಟೀರಿಯಾ ಹೇಳಿ, ಯೂಸ್ಫುಲ್ ಆಫ್ ಬ್ಯಾಕ್ಟೀರಿಯಾ ಅಬ್ಸರ್ವ್ ಮಾಡಿ, ಯೂಸ್ಡ್ ಇನ್ ಪ್ರಿಪೇರಿಂಗ್ ಆಂಟಿಬಯೋಟಿಕ್ಸ್, ಅಂದರೆ ಪ್ಯೂರ್ಲಿ ಮೆಡಿಕಲ್ ಫೀಲ್ಡ್ ಅಂತ ಆಗೋಗ್ಬಿಡುತ್ತೆ. ಅರ್ಥ ಆಯ್ತೀಗ ಏನಪ್ಪ ಅಂತ ಹೇಳಿದ್ರೆ, ಯೂಸ್ಫುಲ್ ಆಫ್ ಬ್ಯಾಕ್ಟೀರಿಯಾ ಅಂತಂದ್ರೆ ಯೂಸ್ಫುಲ್ ಬ್ಯಾಕ್ಟೀರಿಯಾ ಎಕನಾಮಿಕಲಿ ಅಂದರೆ ಆರ್ಥಿಕವಾಗಿ. ಇಲ್ಲಿ ಒಂದೇದು ಏನಪ್ಪ ಅಂತಂದ್ರೆ, ದೇ ಆರ್ ಯೂಸ್ಡ್ ಮೇನ್ಲಿ ಇನ್ ದಟ್ ಈಸ್ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರೀಸ್ ಅಂತೇಳಿ. ಯಾವುದಕ್ಕೆ ಆಂಟಿಬಯೋಟಿಕ್ ಆಗಿ ನಾವು ಉಪಯೋಗಿಸ್ಕೋಬಹುದು, ನಿಮಗೆ ಗೊತ್ತಿದೆ ಪೆನ್ಸಿಲಿನ್ ರೋಟೇಟಮ್ ಅಂತೇಳಿ ನಾವು ಒಂದು ಕಡೆ ಕರಿ. ಸೊ ಈ ರೀತಿ ಹಾಗೆ ಇಲ್ಲಿ ಆಂಟಿಬಯೋಟಿಕ್ಸ್ ಆಗಿ ಯೂಸ್ ಮಾಡ್ಕೋಬಹುದು. ಇನ್ನೊಂದು, ಇಟ್ ಈಸ್ ಆಲ್ಸೋ ದಟ್ ಈಸ್ ಯೂಸ್ಡ್ ಇನ್ ಅದರ್ ಟೈಪ್ ಆಫ್ ಫೀಲ್ಡ್ಸ್ ಅಂತ ಹೇಳಿದ್ರೆ, ನೈಟ್ರೋಜನ್ ಫಿಕ್ಸಿಂಗ್, ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಸ್, ಇನ್ ಲೆಗ್ಯೂಮ್ ಪ್ಲಾಂಟ್ಸ್, ಇನ್ ಲೆಗ್ಯೂಮ್ ಪ್ಲಾಂಟ್ಸ್, ಲೆಗ್ಯೂಮ್ ಪ್ಲಾಂಟ್ಸ್ ಅಲ್ಲಿ ನೈಟ್ರೋಜನ್ ಫಿಕ್ಸ್ ಮಾಡುವಂತ ಒಂದು ಸ್ವಭಾವ ಬ್ಯಾಕ್ಟೀರಿಯಾಗಳಿಗೆ ಇರುವಂತದ್ದು. ಇದು ಕೂಡ ಒಂದು ಅಡ್ವಾಂಟೇಜ್. ಇನ್ನು ಕನ್ವರ್ಷನ್ ಆಫ್ ಮಿಲ್ಕ್ ಇಂಟು ದಟ್ ಈಸ್ ಕರ್ಡ್, ಹಾಲು ಮೊಸರಾಗಿ ಕನ್ವರ್ಟ್ ಆಗಬೇಕಾದ್ರೆ ದೇರ್ ಇಸ್ ಎ ರೋಲ್ ಪ್ಲೇಡ್ ಬೈ ಬ್ಯಾಕ್ಟೀರಿಯಾ. ನಾನು ನಿಮಗೆ ಎಕ್ಸಾಂಪಲ್ ಹೇಳ್ತೀನಿ, ಲ್ಯಾಕ್ಟೋಬೆಸಿಲಸ್ ಅಂತ, ಲ್ಯಾಕ್ಟೋಬೆಸಿಲಸ್. ಇನ್ನು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂದರೆ ನೈಟ್ರೋಸೋಮಾನಾಸ್,
erosion in the legume plants. For example, shenga gida ide adara berinalli kelavu idiki buds nortira neevu yake just like groundnut irutha rite adu olagade aa ondu nitrogen fix aagavuntu idu ondu plus point adare alli there is a road cleared by some bacteria, their name is called nitrosomonas. It helps in fixation of nitrogen, whereas lactobacillus helps in conversion of milk into the curd. This is also one advantage. Like that one, these bacteria are also used in preparing, that is, the antibiotics. So these points are now very useful. Yes, someone put that there. That any pure idea bacteria that is not under the body why can not then fit for the carbon for the you know harmful bacteria are there. So ready bacteria question of care of the harmful and the structural high kill up our useful to hope of harmful and the knowledge now. Illy harmfulness of bacteria, harmful bacteria. ಏನ್ ಹಾರ್ಮ್ಫುಲ್ ಆಗುತ್ತೆ ಅಂದ್ರೆ ಮೇನ್ಲಿ ಬ್ಯಾಕ್ಟೀರಿಯಾ ಕಾಸ್ ಡಿಸೀಸಸ್ ಇನ್ ಮ್ಯಾನ್. ಹೌ ನಮ್ಮಲ್ಲಿಯೂ ಕೂಡ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುವಂತ ಸಾಧ್ಯತೆ ಇದೆ ಮ್ಯಾನ್ ಮತ್ತು ಅನಿಮಲ್ಸ್ ಅಂಡ್ ಪ್ಲಾಂಟ್ಸ್ ಇದೆಲ್ಲದ್ರ ಬಗ್ಗೆ ನಾವು ಪರಿಗಣಿಸಬೇಕಾದಂಥದ್ದು. ಅಂದರೆ ಒಂದು ವಿಷಯ ನನಗೆ ಸ್ಪಷ್ಟ ಏನಾಯಿತು ಅಂತಂದರೆ ಬ್ಯಾಕ್ಟೀರಿಯಾಗಳಲ್ಲಿ ಕೆಲವು ಬ್ಯಾಕ್ಟೀರಿಯಾಸ್ ದೇ ಆರ್ ಗೋಯಿಂಗ್ ಟು ಇನ್ಫೆಕ್ಟ್ ದೇ ಆರ್ ಗೋಯಿಂಗ್ ಟು ಕಾಸ್ ಡಿಸೀಸಸ್ ಇನ್ ಮ್ಯಾನ್. ನಮ್ಮಲ್ಲಿ ಡಿಸೀಸ್ ಬರ್ಬೋದು, ಅನಿಮಲ್ಸಲ್ಲಿ ಡಿಸೀಸ್ ಬರ್ಬೋದು, ಆಮೇಲೆ ಪ್ಲಾಂಟ್ಸಲ್ಲಿ ಕೂಡ ಡಿಸೀಸ್ ಬರುವಂಥ ಸಾಧ್ಯತೆಗಳಿದೆ ಅನ್ನೋದನ್ನು ನಾವಿಲ್ಲಿ ಪರಿಗಣಿಸಬೇಕು. ಈಗ ನಮ್ಮಲ್ಲಿ ಎಣ್ಣೆ ತರದ ಡಿಸೀಸಸ್ ಅನ್ನು ಇದು ಕಾಸ್ ಮಾಡುತ್ತೆ ಅಂದ್ರೆ ಫಾರ್ ಎಕ್ಸಾಂಪಲ್ ಬರಿತೀನಿ ನೋಡಿ, ಒಂದು ಕಾಲರ ಬರುತ್ತೆ ವಿಬ್ರಿಯೋ ಕಾಲರೆ ಅಂತೇಳಿ ಆ ಬ್ಯಾಕ್ಟೀರಿಯಾದ ಹೆಸರು. ಸೊ ವಿಬ್ರಿಯೋ ಕಾಲರೆ ಈಸ್ ಗೋಯಿಂಗ್ ಟು ಕಾಸ್ ಎ ಡಿಸೀಸ್ ಕಾಲ್ಡ್ ಕಾಲರ. ನಮ್ಮಲ್ಲಿ ಕಾಲರ ಬಂದ್ರೆ ಅದಕ್ಕೆ ಮುಖ್ಯ ಕಾರಣ ಬ್ಯಾಕ್ಟೀರಿಯಾ ಕಾಲ್ಡ್ ವಿಬ್ರಿಯೋ ಕಾಲರೆ. ಅದೇ ರೀತಿ ಅನದರ್ ಒನ್ ಇಸ್ ಟೈಫಾಯ್ಡ್ ಟೈಫಾಯ್ಡ್ ಸಾಲ್ಮೊನೆಲ್ಲ ಟೈಫಿಡಿ ಅಂತೇಳಿ ಆ ಒಂದು ಬ್ಯಾಕ್ಟೀರಿಯಾಕ್ಕೆ ಹೆಸರನ್ನು ಕೊಟ್ಟಿರುವಂಥದ್ದು ಬೈನೋಮಿಯಲ್ ನಾಮಿಕ್ಲೇಚರ್. ಏನಿದೆ ಅಂತಂದ್ರೆ ಕಾಲರ ಇಟ್ ಈಸ್ ಕಾಸ್ಡ್ ಬೈ ವಿಬ್ರಿಯೋ ಕಾಲರೆ. ವಿಬ್ರಿಯೋ ಕಾಲರೆ ಟೈಫಾಯ್ಡ್ ಸಾಲ್ಮೊನೆಲ್ಲ ಟೈಫಿಡಿ ಸಾಲ್ಮೊನೆಲ್ಲ ಟೈಫಿಡಿ. ಅದೇ ರೀತಿ ಟಿಟ್ಯಾನಸ್ ಇದೆ ಟಿಟ್ಯಾನಸ್. ಸೊ ಇದು ಕೂಡ ಇದಕ್ಕೆ ಧನುರ್ವಾಯು ಅಂತೇಳಿ ನಾವು ಕರಿತೀವಿ ಟಿಟ್ಯಾನಸ್ ಅಂತೇಳಿ. ಹೀಗೆ ಮನುಷ್ಯರಲ್ಲಿ ಈ ರೀತಿಯಾದಂಥ ಡಿಸೀಸಸ್ ಅನ್ನು ಕಾಸ್ ಮಾಡ್ತಾ ಇದ್ದಾವೆ. ನೆನ್ಪಿಟ್ಕೋಬೇಕು, ಎಕ್ಸಾಂಪಲ್ ಕ್ವಶನ್ ಹಾಕ್ತೀವಿ, ವಿಚ್ ಡಿಸೀಸ್ ಈಸ್ ಗೋಯಿಂಗ್ ಟು ಬಿ ಕಾಸ್ಡ್ ಬೈ ಬ್ಯಾಕ್ಟೀರಿಯಾ ಇನ್ ಮ್ಯಾನ್ ಅಂತ ಕ್ವಶನ್ ಕೇಳಿದೆ. ಯು ಶುಡ್ ಆನ್ಸರ್ ಲೈಕ್ ದಿಸ್ ಆಲ್ ದ ಟೈಫಾಯ್ಡ್ ಟಿಟ್ಯಾನಸ್. ಜಸ್ಟ್ ಫಾರ್ ಯುವರ್ ಸಿಲೆಬಸ್ ಲಿಮಿಟ್ ಐ ಹ್ಯಾವ್ ಮೆನ್ಷನ್ ಓನ್ಲಿ ದೀಸ್ ತ್ರೀ, ಬಟ್ ಹಣ ಇದೆ ಇನ್ನು. ಆದರೆ ಲಿಮಿಟ್ ಆಫ್ ದ ಸಿಲೆಬಸ್ ಇಷ್ಟು ನೀವು ಅಟ್ಲೀಸ್ಟ್ ತಿಳ್ಕೊಂಡಿರ್ಬೇಕು. ಅಂದರೆ ಕಾಲ್ ದ ಟೈಫಾಯ್ಡ್ ಆಂಡ್ ಅನದರ್ ಒನ್ ಈಸ್ ಟಿಟ್ಯಾನಸ್. ಇವಿಷ್ಟು ನಮ್ಮಲ್ಲಿ ಕಾಸ್ ಆಗೋದು. ಅನಿಮಲ್ಸ್ ಅನ್ನು ಡಿಸೀಸ್ ಕಾಸ್ ಮಾಡ್ತಾ ಇದೆ. ಪ್ಲಾಂಟ್ಸ್ ಬಗ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಅದು ಟೆಕ್ಸ್ಟ್ ಬುಕ್ನಲ್ಲಿ ಕೂಡ ಇದೆ. ಪ್ಲಾಂಟ್ಸಲ್ಲಿ ದಟ್ ಈಸ್ ಸಿಟ್ರಸ್ ಕ್ಯಾಂಕರ್ ಅಂತ ಬರುತ್ತೆ, ಸಿಟ್ರಸ್ ಕ್ಯಾಂಕರ್. ಸೊ ಈ ಒಂದು ಸಿಟ್ರಸ್ ಕ್ಯಾಂಕರ್ ಅಂತ ಹೇಳಿದ್ರೆ ಇಟ್ ಈಸ್ ಗೋಯಿಂಗ್ ಟು ಇನ್ಫೆಕ್ಟ್ ದ ಪ್ಲಾಂಟ್ ಲೆಮನ್ ಪ್ಲಾಂಟ್ ಅಂದರೆ ನಿಂಬು ಗಿಡವನ್ನು ಇನ್ಫೆಕ್ಟ್ ಮಾಡುವಂಥದ್ದು. ದ ಸರ್ಫೇಸ್ ಆಫ್ leaf surface of this that is the lemon is going to be citrus plant is going to be infected by this kind of the dots on the surface. So idakke citrus canker ant heltare. Idannu cause maduvanta bacteria de hesaru generic species name helthini xanthomonas citrai. Nodi hegi citrus canker is going to be caused by
the bacteria called Xanthomonas citrate. ಈ ಒಂದು ಬ್ಯಾಕ್ಟೀರಿಯಾ ಇನ್ಫೆಕ್ಟಿಂಗ್ ದ ಲೀಫ್ ಸರ್ಫೇಸ್ ಆಫ್ ದ ದಟ್ ಈಸ್ ದ ಸಿಟ್ರಸ್ ಪ್ಲಾಂಟ್ ಅಂಡ್ ಲೀವ್ಸ್ ವಿಲ್ ಬಿಕಮ್ ದ ಕ್ಯಾಂಕರ್ ಅಪಿಯರೆನ್ಸ್. ಅದಕ್ಕೆ ಅದಕ್ಕೆ ಹೆಸರನ್ನು ಸಿಟ್ರಸ್ ಕ್ಯಾಂಕರ್ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ದಟ್ ಈಸ್ ವೆರಿ ಇಂಪಾರ್ಟೆಂಟ್ ಒನ್ ರಿಗಾರ್ಡಿಂಗ್ ದಿಸ್ ಬ್ಯಾಕ್ಟೀರಿಯಾ ಯಾವ್ದಪ್ಪ ಅಂದರೆ ಸ್ಟ್ರಕ್ಚರ್ ಆಫ್ ಬ್ಯಾಕ್ಟೀರಿಯಾ. ಜಸ್ಟ್ ಒಂದು ಸಲ ಗ್ಯಾಸ್ ಮಾಡೋಣ. ಇವೆಲ್ಲ ಕ್ಯಾರೆಕ್ಟರ್ಸ್ ಆಫ್ ಬ್ಯಾಕ್ಟೀರಿಯಾ ಇದೆ. ಇನ್ನು ಸ್ಟ್ರಕ್ಚರ್ ಆಫ್ ಬ್ಯಾಕ್ಟೀರಿಯಾ ಬಗ್ಗೆ ನಾವು ನೋಡೋದಾದ್ರೆ ಸ್ಟ್ರಕ್ಚರ್ ಆಫ್ ಬ್ಯಾಕ್ಟೀರಿಯಾ ಸ್ಟ್ರಕ್ಚರ್ ಆಫ್ ಬ್ಯಾಕ್ಟೀರಿಯಾ ಎಕ್ಸಾಮ್ನಲ್ಲಿ ಮೂರು ಮಾಸಿ ಕೇಳೋ ಚಾನ್ಸಸ್ ಇದೆ. ಸ್ಟ್ರಕ್ಚರ್ ಆಫ್ ಬ್ಯಾಕ್ಟೀರಿಯಾವನ್ನು ಯು ಶುಡ್ ಮೇಕ್ ಎ ಡಯಾಗ್ರಾಮ್. ಸರ್ವೇ ಸಾಮಾನ್ಯವಾಗಿ ಬ್ಯಾಕ್ಟೀರಿಯಾ ಡಯಾಗ್ರಾಮನ್ನು ಜನರಲ್ಲ ಹಾಕಿರ್ತೀನಿ, ನಾನು ಸ್ವಲ್ಪ ಅಬ್ಸರ್ವ್ ಮಾಡ್ಕೋಬೇಕು ಹೀಗೆ. ಸೊ ಈ ಒಂದು ಬ್ಯಾಕ್ಟೀರಿಯಾದ ಸರ್ಫೇಸ್ ಲೇಯರ್ಸನ್ನು ನಾವು ಒಂದೊಂದೇ ಡಿಫ್ರೆನ್ಷಿಯೇಟ್ ಮಾಡ್ಕೋಬೋಣ. ಇದು ವಾಲ್ ಸರ್ಫೇಸ್ ಆಫ್ ದ ಬ್ಯಾಕ್ಟೀರಿಯಾ, ಸೆಲ್ ವಾಲ್ ಆಫ್ ಬ್ಯಾಕ್ಟೀರಿಯಾ ಅಂತ ತಿಳ್ಕೊಳ್ಳಿ. ದಿಸ್ ಈಸ್ ನಥಿಂಗ್ ಬಟ್ ಸೆಲ್ ವಾಲ್ ಆಫ್ ಬ್ಯಾಕ್ಟೀರಿಯಾ. ಒಳಗಡೆ ನ್ಯೂಕ್ಲಿಯಾಯ್ಡ್ ಇದೆ. ನ್ಯೂಕ್ಲಿಯಾಯ್ಡ್ ಅಂದರೆ ಅದೇ ಡಿ ಎನ್ ಎ ಇದ್ದಾನೆ. ಇನ್ನು ನೆಕ್ಸ್ಟು ಒನ್ ಮೂರ್ ಲೇಯರ್ ಆಮೇಲೆ ಔಟ್ ಸೈಡು ಒಂದೇ ಮತ್ತು ಇದಕ್ಕೆ ಫ್ಲ್ಯಾಜೆಲ್ಲ ಇದೆ. ಫ್ಲ್ಯಾಜೆಲ್ಲ ಉಪಯೋಗ ಏನಪ್ಪ ಅಂತಂದ್ರೆ ಬ್ಯಾಕ್ಟೀರಿಯಾಸ್ ಚಲಿಸ್ಲಿಕ್ಕೆ ಮೂವ್ ಆಗಬೇಕು, ಒಂದು ಪ್ಲೇಸ್ನಿಂದ ಅನ್ನೊಂದು ಪ್ಲೇಸಿಗೆ ಮೂಮೆಂಟ್ ಆಗಲಿಕ್ಕೆ ಮೊಟೈಲಿಟಿ ಹೆಲ್ಪ್ ಮಾಡಿ ಮೊಟೈಲಿಟಿ ಅಂತ ಹೇಳ್ಬೋದು. ಆಮೇಲೆ ಸಮೇಸ್ ಪಾಲಿಸಮ್ ಆಮೇಲೆ ಮಿಸೋಸಮ್ ಆಮೇಲೆ ಲಿವಿಂಗ್ ಮಾಡೋಣ. ಇದೆಲ್ಲ ಕಂಪ್ಲೀಟ್ ಸೈಟೋಪ್ಲಾಸಮ್ ಆಗಿರ್ಬೋದು, ಸೈಟೋಪ್ಲಾಸಮ್ ಆಫ್ ಬ್ಯಾಕ್ಟೀರಿಯಾ. ಇನ್ನು ಸರೌಂಡಿಂಗ್ ಪಾರ್ಟ್ ಆಫ್ ದಿಸ್ ಬ್ಯಾಕ್ಟೀರಿಯಾ ಯೂಶಲಿ ಆ್ಯಂಡ್ ದಿಸ್ ಕೈಂಡ್ ಆಫ್ ದ ಸ್ಟ್ರಕ್ಚರ್. ಪೆಪ್ಟಿಡೋಗ್ಲೈಕಾನ್. ಪೆಪ್ಟಿಡೋಗ್ಲೈಕಾನ್ ಸೊ
inner layer cytoplasmic layer is actually cytoplasm. Nucleosome then it is nothing but a bacteria DNA. DNA means deoxyribonucleic acid. In the mesosome, that is so it is surrounding the layer. Virus are small layer like structures. Amele plasmid ide, polysomes, ribosomes, etc. etc. At least ನೀವು ಇಷ್ಟು ಡಯಾಗ್ರಾಮ್ ಅನ್ನು ಹಾಕಲಿಕ್ಕೆ ಪ್ರಯತ್ನ ಮಾಡಲೇಬೇಕು. ಇದು ಒಂದು ವಿಷಯ. ಅಂದರೆ ಸ್ಟ್ರಕ್ಚರ್ ಆಫ್ ಬ್ಯಾಕ್ಟೀರಿಯಾ ಕ್ವಶನ್ ಇದ್ರೆ ಯು ಶುಡ್ ಮೇಕ್ ಎ ಡಯಾಗ್ರಾಮ್, ಲೇಬಲ್ ಇಟ್ ಪ್ರಾಪರ್ಲಿ ಅಂಡ್ ಕರೆಕ್ಟ್ ಇಟ್ ಅಂಡ್ ಜಸ್ಟ್ ವಿತ್ ಫ್ಯೂ ವರ್ಡ್ಸ್ ಯು ಗೋ ಟು ಎಕ್ಸ್ಪ್ಲೈನ್ ಯಾ ಮೋರ್ ದ್ಯಾನ್ ರೈಟ್. ಸೊ ನಾವು ವಿಷಯ ಆಫ್ ಅಂಡರ್ಸ್ಟ್ಯಾಂಡಿಂಗ್ ದಿಸ್ ಸ್ಟ್ರಕ್ಚರ್ ಆಫ್ ಬ್ಯಾಕ್ಟೀರಿಯಾ ನಾವು ಇಟ್ ಮೂವ್ ಆನ್ ಟು ಅಂಡರ್ಸ್ಟ್ಯಾಂಡ್ ಅಬೌಟ್ ದ ಟೈಪ್ಸ್ ಆಫ್ ಬ್ಯಾಕ್ಟೀರಿಯಾ. So classification of bacteria is most important event. The other part of the body of the it is our responsibility. Now I will classify the bacteria. Just you see. Classification of bacteria. ಕಮಾಶಿಯಂತ ಇರುವಂಥದ್ದು. ಹೀಗೆ ಬ್ಯಾಕ್ಟೀರಿಯಾಗಳನ್ನು ನಾನು ಹೇಳಿದೆ ಒಂದು ಕಡೆ ವಿಪ್ರಿ
ವಿಬ್ರಿಯೋ ಕಾಲರೆ ಅಂದರೆ ಕಾಲರ್ ಬರೋದಕ್ಕೆ ವಿಬ್ರಿಯೋ ಕಾಲರೆ ಅನ್ನೋ ಬ್ಯಾಕ್ಟೀರಿಯಾ ಕಾಸ್ ಆಗುತ್ತೆ. ಆಮೇಲೆ ಬೆಸಿಲಸ್ ಬ್ಯಾಕ್ಟೀರಿಯಾ, ಇದು ಲ್ಯಾಕ್ಟೋ ಬೆಸಿಲಸ್ ಅಂತ ನಾನು ಹೇಳಿದೆ, ಅಂದರೆ ಮಿಲ್ಕ್ ಈಸ್ ಗೋಯಿಂಗ್ ಟು ಕನ್ವರ್ಟ್ ಇನ್ ಟು ಕರ್ಡ್ ಅಂತೇಳಿ ಅಲ್ಲಿ ರೋಲ್ ಇದೆ, ಅದು ಲ್ಯಾಕ್ಟೋ ಬೆಸಿಲಸ್. ಹೀಗೆ ಬೇರೆ ಬೇರೆ ಬ್ಯಾಕ್ಟೀರಿಯಾಸ್ ಒಂದೊಂದು ಹಂತದಲ್ಲಿ ಕೆಲವು ಉಪಯೋಗ ಆಗ್ತವೆ, ಕೆಲವು ಹಾರ್ಮ್ಫುಲ್ ಕೂಡ ಹೌದು, ಅಂದರೆ ಡಿಸೀಸ್ ಕಾಸ್ ಮಾಡ್ತವೆ. ಹೀಗೆ ಇದನ್ನು ನೀವು ನೆನಪಿಟ್ಕೊಳ್ಳಿ. ಸೊ ಟೋಟಲಿ 4 ತರದ ಬ್ಯಾಕ್ಟೀರಿಯಾಗಳನ್ನು ನಾನು ನಿಮಗೊಂದು ಎಕ್ಸ್ಪ್ಲೇನ್ ಮಾಡಿಕೊಡ್ತಾ ಇದ್ದೀನಿ. ಇದಲ್ಲದೆ ಅನದರ್ ಥಿಂಗ್ ಅಂತ ಹೇಳಿದ್ರೆ ಏನಪ್ಪ, ಸೊ ಯೂಸ್ಫುಲ್ನೆಸ್ ಆದ್ರೆ ಇನ್ನು ನೆಕ್ಸ್ಟ್ ಪಾಯಿಂಟು ರಿಪ್ರೊಡಕ್ಷನ್ ಅಂತ ನೋಡೋಣ, ಯಾವ ಥರ ಇರುತ್ತೆ ರಿಪ್ರೊಡಕ್ಷನ್ ಬಗ್ಗೆ. ರಿಪ್ರೊಡಕ್ಷನ್ ಇನ್ ಬ್ಯಾಕ್ಟೀರಿಯಾ ಕ್ಲಾಸಿಫಿಕೇಶನ್ ಆದಮೇಲೆ ನಾ ಲೆಟ್ ಅಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಅಬೌಟ್ ದ ರಿಪ್ರೊಡಕ್ಷನ್ ಇನ್ ಬ್ಯಾಕ್ಟೀರಿಯಾ. Reproduction by binary division. Usually, bacteria undergo reproduction by binary division. Binary division means that. So, that is what we learn. Then, they produce. That is, they are going to produce with. Endospores. In unfavorable condition, they produce endospores. Next one is, they also follow the method of transfer of. ಎಕ್ಸಾಂಪಲ್ಲಿ ರೈಟ್ ದ ಮೆಥಡ್ ಆಫ್ ರಿಪ್ರೊಡಕ್ಷನ್ಸ್ ಇನ್ ಬ್ಯಾಕ್ಟೀರಿಯಾ ಅಂತ ಕ್ವಶನ್ ಇದ್ರೆ ಯು ಶುಡ್ ಆನ್ಸರ್ ಲೈಕ್ ದಿಸ್, ಯೂಶ್ವಲಿ ಬ್ಯಾಕ್ಟೀರಿಯಾ ಅಂಡರ್ಗೋ ರಿಪ್ರೊಡಕ್ಷನ್ ಬೈ ಬೈನರಿ ಫ್ಯೂಷನ್. ಬೈನರಿ ಫ್ಯೂಷನ್ ಅಂದರೆ ಏನಂತ ಹೇಳ್ತೀವಿ, ಸೊ ಈಗ ಇಲ್ಲಿ ಒಂದು ಬ್ಯಾಕ್ಟೀರಿಯಾ ಇದೆ, ಬೈ ಅಲ್ಲಿ ಎರಡು ಬೈನರಿ ಫ್ಯೂಷನ್ ಅಂತಂದರೆ ಸಿಂಗಲ್ ಪೇರೆಂಟಲ್ ಬ್ಯಾಕ್ಟೀರಿಯಾ ಇದು, ಇಟ್ ವಿಲ್ ಡಿವೈಡ್, ಈಗ ಡಿವೈಡ್ ಆಗುತ್ತೆ. ಸೊ ಫಸ್ಟ್ ನ್ಯೂಕ್ಲಿಯಸ್ ಡಿವೈಡ್ ಆಗುತ್ತೆ, ಇಲ್ಲಿ ಹಾಫ್ ಉಳಿತದೆ, ಇಲ್ಲಿ ಹಾಫ್ ಉಳಿತದೆ. ಆಮೇಲೆ ಇದು ಹಾಫ್ ಸೈಟೋಪ್ಲಾಸಮ್, ಹಾಫ್ ಪಾರ್ಟ್ ಸೈಟೋಪ್ಲಾಸಮ್. ಒಂದು ಪೇರೆಂಟಲ್ ಸೆಲ್ ಡಿವೈಡ್ ಆಗಿ ದೇರ್ ಇಸ್ ಅ ಫಾರ್ಮೇಷನ್ ಆಫ್ ಎ ನ್ಯೂ ಟೂ ಡಾಟರ್ ಬ್ಯಾಕ್ಟೀರಿಯಲ್ ಸೆಲ್ಸ್. ಇಲ್ಲಿಗೂ ಸಮ್ ಪಾರ್ಟ್ ಆಫ್ ನ್ಯೂಕ್ಲಿಯಸ್ ಮತ್ತು ವಿತ್ ಸೈಟೋಪ್ಲಾಸಮ್, ಇಲ್ಲಿಯೂ ಕೂಡ ಸಮ್ ಪಾರ್ಟ್ ಆಫ್ ನ್ಯೂಕ್ಲಿಯಸ್ ವಿತ್ ಸೈಟೋಪ್ಲಾಸಮ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಈ ಮೆಥಡ್ ಅನ್ನು ಬೈನರಿ ಫ್ಯೂಷನ್ ಅಂತ ಕರೆದಿವೆ ವಿಜ್ಞಾನಿಗಳು. ಇದಕ್ಕೆ ನಾವು ಬ್ಯಾಕ್ಟೀರಿಯಾ ಮೆಥಡ್ ಆಫ್ ರಿಪ್ರೊಡಕ್ಷನ್ ಅಲ್ಲಿ ಫಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಇಟ್ ಈಸ್ ಕಾಲ್ಡ್ ಬೈನರಿ ಫಿಷನ್ ಮೆಥಡ್ ಅನ್ನು ಫಾಲೋ ಮಾಡುತ್ತೆ. ಎರಡನೇದು ಫಾರ್ಮೇಷನ್ ಆಫ್ ಎಂಡೋಸ್ಪೋರ್ಸ್ ಅಂತ ಹೇಳಿ. ಸೊ ಎಂಡೋಸ್ಪೋರ್ಸ್ ಅಂತಂದ್ರೆ ಇಟ್ ಈಸ್ ಹಾರ್ಡ್ ಕೋಟಿಂಗ್ ಲೇಯರ್. ಸೊ ಲೇಟರ್ ಏನಾಗುತ್ತೆ, ಇಟ್ ವಿಲ್ ಜರ್ಮಿನೇಟ್ಸ್ ಅಂಡ್ ಫಾರ್ಮ್ಸ್ ಎ ನ್ಯೂ ಬ್ಯಾಕ್ಟೀರಿಯಲ್ ಸೆಲ್. ಅಂದ್ರೆ ಡ್ಯೂರಿಂಗ್ ಅನ್ಫೇವರಬಲ್ ಕಂಡೀಷನ್ ವೆನ್ ದ ಎನ್ವಿರಾನ್ಮೆಂಟ್ ಈಸ್ ನಾಟ್ ಇನ್ ಫೇವರ್, ಇಮಿಡಿಯೇಟ್ಲಿ ಕ್ಯಾನ್ ದಟ್ ಫಾರ್ಮ್ಸ್ ಎ ಎಂಡೋಸ್ಪೋರ್ಸ್ ಅಂಡ್ ಲೇಟರ್ ದೇ ಯೂಸ್ ಟು ಜರ್ಮಿನೇಟ್ ಅಂಡ್ ರಿಸಲ್ಟೆಡ್ ಇನ್ ಫಾರ್ಮೇಷನ್ ಆಫ್ ದ ನ್ಯೂ ಬ್ಯಾಕ್ಟೀರಿಯಲ್ ಸೆಲ್.
ಕೆಲವು ಸೂತ್ರಾಂಶ ಇರೋದು ಒಂದು ಸ್ಪೆಷಾಲಿಟಿ. ಇದು ಓಲ್ಡ್ ಮೆಥಡ್ ಆಗಿದೆ. ಇದರಲ್ಲಿ ಯಾವ್ದಾದ್ರು ಅಂತ ಹೇಳಿದ್ರೆ ಅವು ಟ್ರಾನ್ಸ್ಫರ್ ಆಫ್ ಬ್ಯಾಕ್ಟೀರಿಯಲ್ ಡಿ ಎನ್ ಎನ್ನ, ಅಂದ್ರೆ ಇದು ಪಾಸಿಟಿವ್ಲಿ ಚಾರ್ಜ್ ಇದ್ದಂಗೆ ಮತ್ತು ರೆಸಿಪಿಯಂಟ್ ಬ್ಯಾಕ್ಟೀರಿಯಾ ನೆಗೆಟಿವ್ ಇದ್ದಂಗೆ. ರೆಸಿಪಿಯಂಟ್ ಬ್ಯಾಕ್ಟೀರಿಯಾ ನೆಗೆಟಿವ್ ಇರುತ್ತೆ, ಇದು ಬ್ಯಾಕ್ಟೀರಿಯಾ ಡೋನರ್ ಪಾಸಿಟಿವ್ ಬ್ಯಾಕ್ಟೀರಿಯಾ ಅಂತ ಹೇಳಿ ನಾವು ಈ ರೀತಿ ಅಸಂಪ್ಷನ್ ಮಾಡಿ. ಸೊ ಡೋನರ್ ಪಾಸಿಟಿವ್ ರೆಸಿಪಿಯಂಟ್ ನೆಗೆಟಿವ್ ಚಾರ್ಜ್ ಅಂತ ತಿಳ್ಕೊಂಡಾಗ ಪಾಸಿಟಿವ್ಲಿ ಚಾರ್ಜ್ ಬ್ಯಾಕ್ಟೀರಿಯಾ ಡಿ ಎನ್ ಎ ಇಸ್ ಗೋಯಿಂಗ್ ಟು ಬಿ ಟ್ರಾನ್ಸ್ಫರ್ಡ್ ಆ್ಯಂಡ್ ದಟ್ ಈಸ್ ಗೋಯಿಂಗ್ ಟು ಮಿಕ್ಸ್ ವಿತ್ ದಟ್ ಈಸ್ ದ ರೆಸಿಪಿಯಂಟ್ ಬ್ಯಾಕ್ಟೀರಿಯಾ. ಸೊ ಅದಕ್ಕೆ ನಾವು ಟ್ರಾನ್ಸ್ಫರ್ ಆಫ್ ಡಿ ಎನ್ ಎ ಅಂತ ಕರೀತಾರೆ. ಈ ಮೆಥಡ್ ಅನ್ನು ಸೆಕ್ಷುವಲ್ ಮೆಥಡ್ ಆಫ್ ರಿಪ್ರೊಡಕ್ಷನ್ ಅಂತೇಳಿ ನಾವು ಹೇಳ್ಕೊಟ್ಟಿದ್ವಿ. ನೀವು ಇದನ್ನು ನೆನಪಿಟ್ಕೋಬೇಕು. ಅಂದರೆ ಬ್ಯಾಕ್ಟೀರಿಯಾದಲ್ಲಿ ಕೇವಲ ಎ ಸೆಕ್ಷುವಲ್ ಮೆಥಡ್ ಆಫ್ ರಿಪ್ರೊಡಕ್ಷನ್ ಇದೆ ಅಂತ ಯಾವುದೇ ಕಾರಣಕ್ಕೂ ಅನ್ಕೋಬೇಡಿ. ಬ್ಯಾಕ್ಟೀರಿಯಾ ಈವನ್ ದೋ ಇಟ್ ಇಸ್ ಎ ಇಟ್ ಕಮ್ಸ್ ಅಂಡರ್ ದ ಕಿಂಗ್ಡಮ್ ಮನೆರಾ, ಬಹಳ ಪ್ರೊಕಾರ್ಯೋಟಿಕ್ ಆಗಿದ್ರು ಕೂಡ ಇದು ಒಂದರಲ್ಲಿ ನಾವು ಈ ಒಂದು ಸ್ಪೆಷಾಲಿಟಿಯನ್ನು ನಾವು ನೋಡ್ತಾ ಹೋಗ್ತೀವಿ. ಅದಕ್ಕಾಗಿ ಇಟ್ ಈಸ್ ನಥಿಂಗ್ ಬಟ್ ಐ ಸೇ ದ ಸೆಕ್ಷುವಲ್ ಮೆಥಡ್ ಆಫ್ ರಿಪ್ರೊಡಕ್ಷನ್ ಇಸ್ ಆಲ್ಸೋ ಫಾಲೋಡ್ ಬೈ ದ ಪ್ರೊಕಾರ್ಯೋಟಿಕ್ ಟೈಪ್ ಆಫ್ ಯುನಿಸೆಲ್ಯುಲಾರ್ ಬ್ಯಾಕ್ಟೀರಿಯಾ. ಈ ಅಂಶವನ್ನು ಪಾಯಿಂಟನ್ನು ನೀವು ನೆನಪಿಟ್ಕೊಳ್ಳಿ, ಇದು ಬಹಳ ಮುಖ್ಯವಾದಂಥ ವಿಚಾರ. ಸೊ ಸೆಕ್ಷುವಲ್ ರಿಪ್ರೊಡಕ್ಷನ್ನಲ್ಲಿ ಬ್ಯಾಕ್ಟೀರಿಯಾದಲ್ಲಿ ಕೂಡ ಒಂದು ಸ್ಪೆಷಾಲಿಟಿ ಇದೆ. ಹಾಗಾಗಿ ಸೊ ಇಂದಿನ ಈ ಕ್ಲಾಸಲ್ಲಿ ನಾವು ಇಷ್ಟೊತ್ತು ಏನಪ್ಪ ಅಂತ ಹೇಳಿದ್ರೆ ಕಿಂಗ್ಡಮ್ ಮನೆರೋದಲ್ಲಿ ಆರ್ಕಿವ್ ಬ್ಯಾಕ್ಟೀರಿಯಾದಲ್ಲಿ ಹೆಚ್ಚಾಗಿ ಡಿಸ್ಕಸ್ ಮಾಡಿದ್ದೆ. ಅದನ್ನು ಕೆಲವು ಜನರಲ್ ಕ್ಯಾಂಪಸ್ಸನ್ನು ಇವತ್ತು ಕೂಡ ನಾನು ನಿಮಗೆ ಸಮಪ್ ಮಾಡಿಕೊಟ್ಟೆ. ಅದಾದ ನಂತರದಲ್ಲಿ ಈ ಒಂದು ಯು ಬ್ಯಾಕ್ಟೀರಿಯಾದಲ್ಲಿ ಆ್ಯಕ್ಚುಲಿ ಬ್ಯಾಕ್ಟೀರಿಯಾ ಪ್ಲಸ್ ಸೈನೋ ಬ್ಯಾಕ್ಟೀರಿಯಾ ಅಂತಿದೆ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಯು ಬ್ಯಾಕ್ಟೀರಿಯಾದ ಬಗ್ಗೆ ಡಿಟೇಲ್ ಆಗಿ ಸ್ಟಡಿ ಮಾಡಿದ್ದಾಗಿ ಫಸ್ಟ್ ನಾವೇನು ಮಾಡಿದ್ವಿ ಅಂದರೆ ಜನರಲ್ ಕ್ಯಾರೆಕ್ಟರ್ಸ್ ಆಫ್ ಟ್ರೂ ಬ್ಯಾಕ್ಟೀರಿಯಾ ಅಂದರೆ ಬ್ಯಾಕ್ಟೀರಿಯಾದ ಬಗ್ಗೆ ನಾವು ಸ್ಟಡಿ ಮಾಡಿದ್ವಿ. ಆಮೇಲೆ ಬ್ಯಾಕ್ಟೀರಿಯಾದಲ್ಲಿ ಇರುವಂಥ ಎಲ್ಲ ಜನರಲ್ ಕ್ಯಾರೆಕ್ಟರ್ಸನ್ನು ನಾವು ಅರ್ಥ ಮಾಡ್ಕೊಂಡ ನಂತರ ನಾವು ನೆಕ್ಸ್ಟ್ ವಿ ಶಿಫ್ಟೆಡ್ ಟು ಸ್ಟಡಿ ಅಬೌಟ್ ದ ಸ್ಟ್ರಕ್ಚರ್ ಆಫ್ ಆ್ಯಕ್ಚುಲಿ ದ ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾ ಸ್ಟ್ರಕ್ಚರ್ ಯಾವ ರೀತಿ ಇರುತ್ತೆ ಅನ್ನೋದರ ಬಗ್ಗೆ ನಾವು ಸ್ಟಡಿ ಮಾಡಿದ್ವಿ. ಆಮೇಲೆ ಆ ಬ್ಯಾಕ್ಟೀರಿಯಾದಲ್ಲಿ ಬರುವಂಥ ಬೇರೆ ಬೇರೆ ಭಾಗಗಳೇನು ನಾನು ಹಾಕಿದ್ದೆ ಅದೆಲ್ಲವನ್ನು ನೀವು ಪ್ರಾಕ್ಟೀಸ್ ಮಾಡಿ ಬಿಡಬೇಕಾಗುತ್ತೆ ಎಕ್ಸಾಮ್ ದೃಷ್ಟಿಯಿಂದ. ಅದಾದ ನಂತರದಲ್ಲಿ ಸ್ಟ್ರಕ್ಚರ್ ಆಫ್ ಬ್ಯಾಕ್ಟೀರಿಯಾ ಆದಮೇಲೆ ಟೈಪ್ಸ್ ಆಫ್ ಬ್ಯಾಕ್ಟೀರಿಯಾ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಟೈಪ್ಸ್ ಆಫ್ ಬ್ಯಾಕ್ಟೀರಿಯಾದಲ್ಲಿ ನಾನು ಹೇಳಿದೆ ಬೇಸಡಂಥ ಶೇಪ್ ಆಫ್ ಸೆಲ್ ಸ್ಟ್ರಕ್ಚರ್ ಯಾವ ರೀತಿ ಇದೆ ಅದರ ಆಧಾರದ ಮೇಲೆ ನಾವು ಬ್ಯಾಕ್ಟೀರಿಯಾಗಳನ್ನು ನಾಲ್ಕು ಭಾಗಗಳಾಗಿ ನಾವು ಮಾಡಿದ್ವಿ. ಅದರಲ್ಲಿ ಒಂದನೇದನ್ನು ದ ಕಾಕಸ್ ಬ್ಯಾಕ್ಟೀರಿಯಾ ಅಂತ ಹೇಳ್ತಾರೆ, ಅದು ಸ್ಪೆರಿಕಲ್ ಇನ್ ಅಪಿಯರೆನ್ಸ್ ಇದೆ. ಸೆಕೆಂಡ್ ಒನ್ ಇಸ್ ಕಾಲ್ಡ್ ಆಸ್ ದ ಬ್ಯಾಸಿಲಸ್ ಬ್ಯಾಕ್ಟೀರಿಯಾ, ಇಟ್ ಈಸ್ ಅ ರಾಡ್ ಇನ್ ಶೇಪ್. ಅದಾದ ನಂತರದ ಸ್ಪೈರಲ್ ಬ್ಯಾಕ್ಟೀರಿಯಾ, ಇಟ್ ಈಸ್ ಅ ಸ್ಪ್ರಿಂಗ್ ಲೈಕ್ ಅಪಿಯರೆನ್ಸ್ ಇರುವಂಥದ್ದು. ಲಾಸ್ಟ್ಗೆ ವಿಟ್ರಿಯೋ ಬ್ಯಾಕ್ಟೀರಿಯಾ, ಸೊ ಇಟ್ ಶೇಪ್ ಇಸ್ ಜಸ್ಟ್ ಲೈಕ್ ಎ ಕಮ ಇನ್ ಅಪಿಯರೆನ್ಸ್. ಸೊ ಇದನ್ನೆಲ್ಲ ನಾವು ಸ್ಟಡಿ ಮಾಡಿ ಅದಾದಮೇಲೆ ನಾವು ಲಾಸ್ಟ್ಗೆ ರಿಪ್ರೊಡಕ್ಷನ್ ಇನ್ ಬ್ಯಾಕ್ಟೀರಿಯಾ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ರಿಪ್ರೊಡಕ್ಷನ್ ಇನ್ ಬ್ಯಾಕ್ಟೀರಿಯಾದಲ್ಲಿ ನಾವು ಮುಖ್ಯವಾಗಿ ಗಮನಿಸಿದ ಏನಪ್ಪ ಅಂತಂದರೆ ಬ್ಯಾಕ್ಟೀರಿಯಾಸ್ ಯೂಶ್ವಲಿ ಅಂಡರ್ಗೋ ರಿಪ್ರೊಡಕ್ಷನ್ ಬೈ ಎ ಸೆಕ್ಷುವಲ್ ಮೇಲೆ. ಎ ಸೆಕ್ಷುವಲ್ಲಿ ಮೊದಲನೇದು ಬೈನರಿ ಫ್ಯೂಷನ್, ಎರಡನೇದು ಫಾರ್ಮೇಷನ್ ಆಫ್ ದ ಎಂಡೋಸ್ಪೋರ್. ಸೊ ಎಂಡೋಸ್ಪೋರ್ ಫಾರ್ಮೇಷನ್ ಆಗುತ್ತೆ. ಬೈನರಿ ಫ್ಯೂಷನ್ ಅಂದರೆ ಒಂದು ಸಿಂಗಲ್ ಪೇರೆಂಟಲ್ ಸೆಲ್ ಅಲಾಂಗ್ ವಿತ್ ನ್ಯೂಕ್ಲಿಯಸ್ ಮತ್ತು ಸೈಟೋಪ್ಲಾಸಂ ಡಿವೈಡ್ ಆದಮೇಲೆ ಎರಡು ಹೊಸ ಡಾಟರ್ ಸೆಲ್ಸ್ ಆಗ್ತವೆ. 50-50% ಆಫ್ ನ್ಯೂಕ್ಲಿಯಸ್ ಅಂಡ್ ಸೈಟೋಪ್ಲಾಸಂ ಡಿಸ್ಟ್ರಿಬ್ಯೂಟೆಡ್ ಈಚ್ ನ್ಯೂಲಿ ಫಾರ್ಮ್ಡ್ ಡಾಟರ್ ಸೆಲ್ಸ್. ಇದಕ್ಕೆ ನಾವು ಬೈನರಿ ಫ್ಯೂಷನ್, ಬೈ ಅಂದರೆ ಎರಡು, ಅಂದರೆ ಪೇರೆಂಟಲ್ ಸೆಲ್ ಒಂದಿದ್ದದ್ದು ಎರಡಾಗುತ್ತೆ, ಎರಡು ಡಾಟರ್ ಸೆಲ್ಸ್ಗೂ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗೋದ್ರಿಂದ ಅದಕ್ಕೆ ಬೈನರಿ ಫ್ಯೂಷನ್ ಅಂತ ಕರೆದಿದ್ದಾರೆ. ಎಂಡೋಸ್ಪೋರ್ ಅನ್ನೋದು ಡ್ಯೂ ಟು ಸಮ್ ಅನ್ಫೇವರಬಲ್ ಎನ್ವಿರಾನ್ಮೆಂಟಲ್ ಕಂಡೀಷನ್ಸ್ ಅಲ್ಲಿ ಎ ಸೆಕ್ಷುವಲ್ ಮೆಥಡ್ ಅಲ್ಲಿ ಎಂಡೋಸ್ಪೋರ್ಸ್ ಫಾರ್ಮೇಷನ್ ಆಗುತ್ತೆ. ಮುಂದೆ ಅವು ಹಾಗೆ ಇರ್ತದೆ, ಯಾವಾಗ ಎನ್ವಿರಾನ್ ಫೇವರಬಲ್ ಆಗುತ್ತೆ ಅದು ಮತ್ತೆ ಜನರೇಟ್ ಆಗಿಬಿಟ್ಟು ಹೊಸ ಒಂದು ಬ್ಯಾಕ್ಟೀರಿಯಲ್ ಸೆಲ್ ಫಾರ್ಮೇಷನ್ ಆಗುವಂಥದ್ದು. ಅದಾದಮೇಲೆ ಲಾಸ್ಟ್ ನಾವು ಡಿಸ್ಕಸ್ ಮಾಡಿದಂಥದ್ದು ಈ ಒಂದು ಟ್ರಾನ್ಸ್ಫರ್ ಆಫ್ ಡಿ ಎನ್ ಎ ಫ್ರಮ್ ಡೋನರ್ ಬ್ಯಾಕ್ಟೀರಿಯಾ ಇನ್ ಟು ದ ರೆಸಿಪಿಯಂಟ್ ಬ್ಯಾಕ್ಟೀರಿಯಾ. ಡೋನರ್ ಅಂದರೆ ಕೊಡುವಂಥದ್ದು, ರೆಸಿಪಿಯಂಟ್ ಅಂದರೆ ಸ್ವೀಕಾರ ಮಾಡುವಂಥದ್ದು. ಇಲ್ಲಿ ಡಿ ಎನ್ ಎ ಟ್ರಾನ್ಸ್ಫರ್ ಆಗುತ್ತೆ ಪೇರೆಂಟಲ್ ಅಂದರೆ ಸಾರಿ ಡೋನರ್ ಬ್ಯಾಕ್ಟೀರಿಯಾದಿಂದ ರೆಸಿಪಿಯಂಟ್ ಬ್ಯಾಕ್ಟೀರಿಯಾಕ್ಕೆ ಏನು ಡಿ ಎನ್ ಎ ಟ್ರಾನ್ಸ್ಫರ್ ಆಗುತ್ತೆ ಇದನ್ನು ವಿಜ್ಞಾನಿಗಳು ಇಟ್ ಈಸ್ ನಥಿಂಗ್ ಬಟ್ ಸೆಕ್ಷುವಲ್ ಮೆಥಡ್ ಆಫ್ ರಿಪ್ರೊಡಕ್ಷನ್ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡಿರೋದಿದೆ. ಇದನ್ನು ಕೂಡ ನೀವು ಹೇಳಬೇಕು. ಯಾವುದೇ ಕಾರಣಕ್ಕೂ ಇದು ಪ್ರೊಕಾರ್ಯೋಟಿಕ್ ಇರೋದ್ರಿಂದ ಬ್ಯಾಕ್ಟೀರಿಯಾ ರಿಪ್ರೊಡಕ್ಷನ್ ಕೇವಲ ಎ ಸೆಕ್ಷುವಲ್ ಮೆಥಡ್ ಅಂತ ಬರೀಬಾರ್ದು ಅಥವಾ ಅಂದ್ಕೊಂಡಿರಬಾರ್ದು. ಕಂಪಲ್ಸರಿನೇ ನೀವು ಇದನ್ನು ಪಾಯಿಂಟನ್ನು ಗ್ರಹಿಸಬೇಕು. ಸೊ ಇಲ್ಲಿ ಬ್ಯಾಕ್ಟೀರಿಯಾದ ವಿಶೇಷತೆ ಏನಿದೆ ಅಂದರೆ ಎ ಸೆಕ್ಷುವಲ್ ಜೊತೆ
sexual method of reproduction ide, but it is the method of just simply transfer of DNA from donor to recipient ಅಂತ ಅಷ್ಟೇ ಹೇಳಿ ಅಷ್ಟು ಬಿಟ್ರೆ ಅಲ್ಲಿ ಗ್ಯಾಮೆಟ್ ಆಗುತ್ತೆ ಮತ್ತೊಂದು ಅಂತ ಹೇಳಿ ಯಾವುದನ್ನು ಆ್ಯಡ್ ಮಾಡೋಕ್ಕೆ ಹೋಗಬಾರ್ದು. ನಾಳೆ ಕ್ಲಾಸಲ್ಲಿ ನಾನು ಸೈನೋಬ್ಯಾಕ್ಟೀರಿಯಾ ಅಂತ ಹೇಳ್ಕೊಟ್ಟು ನಿಮ್ಮಗಳಿಗೆ ಮುಂದೆ ಐ ವಿಲ್ ಟೇಕ್ ಇನ್ ಟು ಅಕೌಂಟ್ ದ ಕಿಂಗ್ಡಮ್ ಪ್ರೊಟಿಸ್ಟಾ. ನಾಳೆ ಕ್ಲಾಸಲ್ಲಿ ಅದನ್ನು ಸ್ಟಡಿ ಮಾಡೋಣ. ಟಿಲ್ ದ್ಯಾಟ್ ಯು ಪ್ಲೀಸ್ ರೀಡ್ ಆಲ್ ದ ಥಿಂಗ್ಸ್ ರೈಟ್ ಫ್ರಮ್ ಬಿಗಿನಿಂಗ್. ಮೊದಲು ನಾವು ಲಿವಿಂಗ್ ವರ್ಲ್ಡ್ ಅಂತ